Hi, good morning. This is Samir. And this is Manisha. We welcome you to the Unique Zeal Presents Rising Stars of Vijaipur, co-sponsored by Mr. The Youth Icon, Javed Ali Bagwan and PJ Fashions. A new platform for newly talented singers and versatile dancers. It would be an immense pleasure to participate in this competition as it is the first biggest competitions of Vijaipur. The winners will get cash prize and a chance to perform in Hidayat Ali's album. Not only these things, the videos of all the rounds and the unique albums videos will be uploaded through the YouTube channels. Wow, that's great. Now let's move further. As a Kannada proverb says, Atithi Devo Bhava, it has been our culture to welcome the judges. So, firstly, I welcome Sri Shrikanji Kwati sir to the program. We welcome you, sir. And secondly, I would like to welcome Mr. Atle sir to this competition. Welcome, sir. And thirdly, I would like to welcome Mr. Sudhakar sir to the program. Okay. So, जैसा कि आप सब जानते हैं लास्ट कॉम्पिटिशन मतलब वो ऑडिशन में हम लोग हमारे जो जजेस हैं उन्होंने 30 लोगों को सेलेक्ट कर चुके हैं तो इस बार आज सेलेक्ट होंगे 15 कंटेस्टेंट्स ओनली 15 सिर्फ 15 कंटेस्टेंट्स और बाकी 15 कंटेस्टेंट्स आज इस शो को छोड़कर चले जाएंगे दैट इज एलिमिनेशन ओके तो सबको फर्स्ट ऑफ ऑल मैं ऑल द बेस्ट करना चाहता हूँ जो 30 लोग हैं कॉम्पिटिटर्स सो ऑल द बेस्ट ऑल ऑफ यू And okay. we will move outside to the contestants. Okay, चलो बाहर क्या हाल है देखते हैं मनीषा Yes, sir. Okay, so तो चलिए बुलाते हैं बिना टाइम वेस्ट किए हमारे फर्स्ट कंटेस्टेंट हर्षिता नायक को सो प्लीज वेलकम हर्षिता नायक जोरदार तालियां हेलो हर्षिता ऑल द बेस्ट कौन सा सॉन्ग आने वाली हो धुनकी ओके ऑल द बेस्ट हर्षिता ओके गुड मॉर्निंग टू वन एंड ऑल माय नेम इज हर्षिता नायक And my registration number is S45. करता छट्टे भल्ला मौज कर राहों के झल्ला जीवे इश्क में दिल लड़ा हो या फकीरी मांग सबकी खैर सिखैया जीवे गिरा दीवाने लगा ललकारे इश्क दे बसती दिल विच सोवे ते जागे ये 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 धुनकी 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 लागे धुनकी लागे धुनकी लागे दिल को हर बशर इश्क दा चंगा है असर कर ले खुद से ही प्यार बंदे ना है जहाँ की तुझको खबर खुद से है पर तू बेखबर लड़ अपनी चीह सार बंदे आ गिरा दीवारे लगा ललकारे इश्क दी पसती दिल विच सोवे ते जागे ये धुनकी धुनकी लागे धुनकी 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 लागे धुनकी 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 लागे धुनकी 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 लागे
ಹರ್ಷಿತಾ ತುಂಬ ಚೆನ್ನಾಗಿತ್ತು. ಥ್ಯಾಂಕ್ ಯು. ಸಂಗೀತ ಕಲಿತಾರೆ ಕಾಣಿಸ್ತಾ ನೀವು. ಎಷ್ಟು ವರ್ಷದಿಂದ ಅಭ್ಯಾಸ ಮಾಡ್ತಾ ಇದ್ರಿ? ಒಂದು 5-6 ವರ್ಷದಿಂದ. 5-6 ವರ್ಷ ತುಂಬ ಚೆನ್ನಾಗಿತ್ತು. ಎಕ್ಸ್ಪ್ರೆಷನು, ಆಮೇಲೆ ನಿಮ್ಮ ತಾಳು, ಬಾಡಿ ಮೂಮೆಂಟು ಎಲ್ಲ ಚೆನ್ನಾಗಿತ್ತು. ವೆರಿ ನೈಸ್. ಥ್ಯಾಂಕ್ ಯು. ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಸರ್. ಫೋರ್ಸ್ ಚಲೋ ಇತ್ತು, ಉಚ್ಚಾರ ಸ್ಪಷ್ಟ ಅದಾವೆ, ಎಕ್ಸ್ಪ್ರೆಷನ್ಸ್ನು ಚಲೋ ಇತ್ತು. ಫಸ್ಟ್ ಅಂದ ಅಲ್ಲೇ ಅಕಾರ ಎಲ್ಲೇ ಬಂದಿತ್ತು ಅಲ್ಲೇ ಸ್ವಲ್ಪ ಉಸಿರಾಟ ಅಥವಾ ಏನಾರ ಕಮ್ಮಿ ಅನಿಸ್ತಿರ್ಬೋದು, ಅದು ಒಂದು ಬಿಟ್ಟರೆ ಇಟ್ಸ್ ಓಕೆ. ಗುಡ್, ಥ್ಯಾಂಕ್ ಯು. ಓಕೆ ಹರ್ಷಿತಾ, ವಿಲ್ ಸಿ ಇಟ್ ಲೇಟರ್. ನೈಸ್. ಆ್ಯಂಡ್ ದ ನೆಕ್ಸ್ಟ್ ಕಂಟೆಸ್ಟೆಂಟ್ ಈಸ್ ಮೊಹೀನ್ ಅಹಮೀದ್. ಪ್ಲೀಸ್ ಕಮ್ ಆನ್ ದ ಸ್ಟೇಜ್ ಮೊಹೀನ್. ಹಲೋ, ವಿಚ್ ಸಾಂಗ್ ಯು ಆರ್ ಸಿಂಗಿಂಗ್ ಟುಡೇ? ತಡಪ್ ತಡಪ್ಕೆ ಮ್ಯಾಮ್. ಓಕೆ, ಆಲ್ ದಿ ಬೆಸ್ಟ್. ಡೂ ಯುವರ್ ಬೆಸ್ಟ್. ಡು ವೆರಿ. ಹಲೋ. तड़प तड़प के इस दिल से आह निकलती रही, मुझको सजा दी प्यार की, ऐसा क्या गुनाह किया, तो लुट गए, हाँ लुट गए, तो लुट गए हम तेरी मोहब्बत में. तड़प तड़प के इस दिल से आह निकलती रही, मुझको सजा दी प्यार की, ऐसा क्या गुनाह किया, तो लुट गए, हाँ लुट गए, तो लुट गए हम तेरी मोहब्बत में. तड़प के तड़प इस दिल से आह निकलती रही, मुझको सजा दी प्यार की, ऐसा क्या गुनाह किया. ओके, थैंक यू. Okay, let's go to the judges. Shrikant sir. ಮೈನಲ್ಲಿ ಅವರೇ, ಯಾಕೋ ತಮಗೆ ಅದು ಪಿಚ್ ನಿಮಗೆ ಅರ್ಥ ಆಗ್ತಾ ಇಲ್ಲ ಕಾಣಿಸುತ್ತೆ. ಅದು ಹಾಡಿದೆ ಅಲ್ಲ, ಅದರದ್ದೇ ಒಂದು ಸ್ಕೇಲ್ ಇರುತ್ತೆ, ಅದು ನಿಮ್ಗೆ ಐಡಿಯಾ ಇಲ್ಲ. ಗೊತ್ತಿದೆ ಸ್ಕೇಲ್ ಅದರದ್ದು? ಸ್ಕೇಲ್ ಗೊತ್ತಿಲ್ಲ. ಸ್ಕೇಲ್ ಮಾಲೂಮ್ ಹೇ? ಮಾಲೂಮ್ ಹೇ ಸರ್. ಪರ್ ಕೌನ್ ಸಾ ಸ್ಕೇಲ್ ಹೇ ವೋ ಪತಾ ನೀ? ಓಕೆ, थैंक यू सर. श्रीपाद सर. यस, देखिए मोइन जी, वेल स्टार्ट इज हाफ विन बोलते. आपको ट्रैक का पहले बार टेक्निकल प्रॉब्लम था, आपको चांस मिला था वो. मगर आप जो बेसिक उसका जो रहता है, जहाँ से स्टार्ट गाना करना चाहिए और जो ट्रैक जहाँ पे चल रहा है, ये दोनों में डिफरेंस था, उसके लिए ऐसे हो गए. नो प्रॉब्लम, नेक्स्ट टाइम यू ट्रा. थैंक यू सर. ಮುಂದಿನ ಸ್ಪರ್ಧಿ ರಾಕೇಶ್ ಚಲವಾದಿ. ದಯವಿಟ್ಟು ರಾಕೇಶ್ ಚಲವಾದಿ ಅವರು ವೇದಿಕೆಗೆ ಆಗಮಿಸಬೇಕು. ನಿಮ್ಮ ಹಾಡು ಮುಗಿಲ ಮಲ್ಲಿಗೆಯು. ಮುಗಿಲ ಮಲ್ಲಿಗೆಯು. ಸೊ ಆಲ್ ದಿ ಬೆಸ್ಟ್, ಚೆನ್ನಾಗಿ ಮಾಡಿ. ಮುಗಿಲ ಮಲ್ಲಿಗೆಯೋ ಗಗನ ದಾತಾರೆಯೋ ಮುಗಿಲ ಮಲ್ಲಿಗೆಯೋ ಗಗನ ದಾತಾರೆಯೋ ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ ಕನಸಿನ ಸಿರಿಯೋ ಮುಗಿಲ ಮಲ್ಲಿಗೆಯೋ ಗಗನದಾತಾರೆಯೋ
ಅರಳಿದ ತಾವರೆ ಹೂವಿನ ಹಾಗೆ ಚೆಲುವೆಯ ಮುಗವು ಚಂದ್ರನ ಕಂದ ನೈದಿಲೆಯಂತೆ ನಿನ್ನ ಈ ನಗು ಕಾಮಿನಿ ಅರಗಿನಿ ನಿನ್ನ ನುಡಿಗಳು ವೀಣೆ ಸ್ವರಗಳು ಅರಿಯದೆ ಹೋದೇವು ಗೆಳತಿ ಬೆರಗಾದೆ ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ ಥ್ಯಾಂಕ್ ಯು ಸರ್ ಚೆನ್ನಾಗಿ ಹಾಡಿದ್ರಿ ಥ್ಯಾಂಕ್ ಯು ಸರ್ ಶ್ರೀಪಾದ್ ಅಟ್ಲೆ ಸರ್ ಧ್ವನಿ ಭಾಳ ಚಲೋ ಅದ ರೇಂಜ್ನೂ ಚಲೋ ಹೋಗ್ತದ ಬೇಸಲ್ಲೇನೂ ಚಲೋ ಹೋಗ್ತದ ಸ್ವಲ್ಪ ಮೂಗಲ್ಲೇ ಬರ್ತದೆ ನೆಕ್ಸ್ಟ್ ಟೈಮ್ ಅದು ಹಾಡು ಕಾಪಿ ಮಾಡೋಕ್ಕಿಂತ ನಮ್ಮ ಧ್ವನಿ ಒಳಗೆ ನಾ ಚೆನ್ನಾಗಿ ಕೇಳಿಸ್ತೀನಿ ಈ ಥರ ಆ್ಯಟಿಟ್ಯೂಡ್ ಬೇಕು ಚಲೋ ಅದ ಚಲೋ ಹಾಡಿರಿ ಕೆಪಿಟಲ್ ಥ್ಯಾಂಕ್ ಯು ಸರ್ ಶ್ರೀಕಾಂತ್ ಸರ್ ರಾಕೇಶ್ ತಮ್ಮ ಊರು ಯಾವುದು ಅರಸನಾಳ್ ಅಗಸನಾಳ್ ಅರಸನಾಳ್ ಅರಸನಾಳ್ ಓಕೆ ತುಂಬ ಚೆನ್ನಾಗಿದೆ ಧ್ವನಿಯಲ್ಲಿ ತುಂಬ ಸೊಗಡಿದೆ ಫೀಲ್ ಮಾಡ್ಕೊಂಡು ಹಾಡ್ತೀರಿ ಹೀಗೆ ಹಾಡ್ತಾ ಇರಿ ಚಲೋ ಆಗುತ್ತೆ ಸುಧಾಕರ್ ಸರ್ ರಾಕೇಶ್ ಎಲ್ಲಾದರೂ ಕಲಿತಾ ಇದ್ದೀರಾ ಮ್ಯೂಸಿಕ್ ಎಲ್ಲಿ ಕಲಿತಾ ಇದ್ದೀರಾ ಸ್ವರಗುರು ಆಡಿಯೋ ರೆಕಾರ್ಡಿಂಗ್ ಸ್ಟುಡಿಯೋ ಸಾರಿ ಸ್ವರಗುರು ಆಡಿಯೋ ರೆಕಾರ್ಡಿಂಗ್ ಸ್ಟುಡಿಯೋ ಬಿಜಾಪುರ್ ಅಚ್ಚಾ ಅಚ್ಚಾ ಎಷ್ಟು ವರ್ಷದಿಂದ ಕಲಿತಾ ಇದ್ದೀರಾ ಅಲ್ಲಿ ಸರ್ ಆರು ತಿಂಗಳಿಂದ ಕಲಿತಿದ್ದೀನಿ ಆರು ತಿಂಗಳಿಂದ ಮತ್ತು ತುಂಬ ಚೆನ್ನಾಗಿ ಹಾಡ್ತಾ ಇದ್ದೀರಾ ಆರು ತಿಂಗಳಿಂದ ಅಂದರೆ ಥ್ಯಾಂಕ್ ಯು ಸರ್ ಸೊ ಹಾಗೆ ಸ್ವಲ್ಪ ಮೆಲೋಡಿ ಪೋರ್ಷನಲ್ಲಿ ಸ್ವಲ್ಪ ಲಕ್ಷ ಕೊಡಬೇಕು ನೀವು ಥ್ಯಾಂಕ್ ಯು ಸರ್ ಕೆಲವೊಂದು ಏರಿಯಾದಲ್ಲಿ ಮೆಲೋಡಿ ಪೋರ್ಷನ್ನು ಸ್ವಲ್ಪ ಮೈನಸ್ ಆಗ್ತಾ ಇದೆ ಸೊ ಆ ಪೋರ್ಷನ್ ಸ್ವಲ್ಪ ನೀವು ಲಕ್ಷ ಕೊಟ್ಟರೆ ಒಳ್ಳೆ ಸಿಂಗರ್ ಆಗ್ಬೋದು ನೀವು ಓಕೆ ಸರ್ ಥ್ಯಾಂಕ್ ಯು ಕೀಪ್ ಇಟ್ ಅಪ್ ಥ್ಯಾಂಕ್ ಯು ಒಳ್ಳೆ ಕಮೆಂಟ್ ಸಿಕ್ಕಿದೆ ಆಲ್ ದಿ ಬೆಸ್ಟ್ ಮುಂದಿನ ಸ್ಪರ್ಧಿ ವೇದಿಕೆಯ ಮೇಲೆ ರಕ್ಷಾ ಹಲೋ ರಕ್ಷಾ ಹಲೋ ಯಾವ ಹಾಡು ಹಾಡ್ತಿದ್ದೀರಾ ಕಮಲಿ ಕಮಲಿ ಓಕೆ ಆಲ್ ದಿ ಬೆಸ್ಟ್ ಚೆನ್ನಾಗಿ ಹಾಡಿ ಡೋಂಟ್ ಬಿ ನರ್ವಸ್ ಆಲ್ ದಿ ಬೆಸ್ಟ್ चल मन भूंग जलावांगे जग पत्थर रांझा पिघलेगा तद में कमली कहलावांगी तद में कमली कहलावांगे ಜಗ ಸೋಯ ನಿಮ ಜಗಿಯನ ನಿಧಾನ ನಿಮ ಕಮಲಿ ಕಮಲಿ ನಿಮ ಕಮಲಿ ಕಮಲಿ ನಿಮ ಕಮಲಿ ಕಮಲಿ ಬೆಳೆಯಾರದಿ ನಿಮ ಕಮಲಿ ಕಮಲಿ ನಿಮ ಕಮಲಿ ಕಮಲಿ ನಿಮ ಕಮಲಿ ಕಮಲಿ ಬೆಳೆಯಾರದಿ ಚೀಲ ದಿಲ್ಕೋ ಕರಗಯ ತೂ ಸರಿಯ ಸರಿಯ ಮುಳೆಯಾರ ಅಖಿಯಾದ ಮೊಹಲ್ಲೆ ಮೇ ಹರ ಶಾಮ ತೆರ ಆಲಂ ಶಬ ಗುಜರಿ ತೆ ಜಗ ಸೋಯ ನಿಮ ಜಗೆ ನಮಿದಾನ ಮೇರಿ ಮಾಹಿ ಸನಂ ಜಾನಂ ಕೆಮ ಕರಿಯ ನಮಿದಾನ ಶಬ ಗುಜರಿ ತೆ ಜಗ ಸೋಯ ನಿಮ ಜಗೆ ನಮಿದಾನ ನಿಮ ಕಮಲಿ ಕಮಲಿ ನಿಮ ಕಮಲಿ ಕಮಲಿ ನಿಮ ಕಮಲಿ ಕಮಲಿ ಮುಯಾದದಿ
जोरदार तालियां एक बार रक्षा के लिए. ओके बहुत अच्छी रक्षा. चलिए कमेंट जानते हैं. ओके श्रीकांत सर. रक्षा अवरे तुम्बा हाड़ चेन्नागित्तु. ನೀವು ಇನ್ನೊಂಚು ಫೀಲ್ ಮಾಡಿಕೊಂಡು ಎಕ್ಸ್ಪ್ರೆಷನ್ನು ಆಮೇಲೆ ತುಂಬ ಒಂದು ಸ್ವಲ್ಪ ಫೋರ್ಸ್ ಕಡಿಮೆ ಇತ್ತು, ಯಾಕೋ ನರ್ವಸ್ ಆದಂಗೆ ಕಾಣಿಸ್ತಾ ಇದ್ದರೆ ಸ್ವಲ್ಪ ಅದೊಂದಿಟ್ಟು ಹಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಹಾಡು. ಚೆನ್ನಾಗಿತ್ತು, ಧ್ವನಿ ಚೆನ್ನಾಗಿದೆ ತಮ್ಮ. ಅಭ್ಯಾಸ ಮಾಡಿರಿ, ಇನ್ನೂ ಫೋರ್ಸು ಮತ್ತು ಸ್ವಲ್ಪ ಫೀಲ್ ಮಾಡ್ಕೊಂಡು ಹಾಡೋದು ಸ್ವಲ್ಪ ಅದನ್ನು ಕಲಿಬೇಕಷ್ಟು. ಸುಧಾಕರ್ ಸರ್. ರಕ್ಷಾ ಯಾಕೆ ಅಂದ್ಬಿಟ್ರೆ ಇಲ್ಲಿ ಬಂದ ತಕ್ಷಣ ಭಯ ಆಯ್ತಾ? ಸ್ವಲ್ಪ ಸರ್. ಯಾಕೆ ವಾಯ್ಸ್ ಸ್ವಲ್ಪ ವೈಬ್ರೇಟ್ ಆಗ್ತಾ ಇತ್ತಲ್ಲ ಭಯ ಆದಾಗ? ಎಸ್ ಸರ್, ಸ್ವಲ್ಪ ನರ್ವಸ್. ಆಮೇಲೆ ಫೀಲಿಂಗ್ ಇಲ್ಲದೆ ಇರೋ ಸಾಂಗ್, ಉಪ್ಪು ಇಲ್ಲದೆ ಇರೋ ಅಡುಗೆ ಇದ್ದ ಹಾಗೆ. ಸೊ ಸಾಂಗಲ್ಲಿ ವೆರಿ ಇಂಪಾರ್ಟೆಂಟ್ ನೀವು ಫೀಲಿಂಗ್ ಕೊಡೋದು, ಡ್ರೈ ಸಿಂಗಿಂಗ್ ಆಗ್ತದೆ. ಸೊ ಫೀಲಿಂಗ್ ಕಡೆ ಸ್ವಲ್ಪ ಗಮನ ಕೊಟ್ಟರೆ ತುಂಬ ಚೆನ್ನಾಗಾಗ್ತದೆ. ಓಕೆ ಕೀಪ್ ಇಟ್ ಅಪ್. ಅಟ್ಲೀಸ್ಟ್ ಸರ್. ಎಸ್ ರಾಧಾ, ಧ್ವನಿ ಭಾಳ ಚಲೋ ಅದ, ಸರಿಯಾಗಿ ಯೂಸ್ ಮಾಡಬೇಕು. ಇವರು ಇಬ್ಬರು ಸರ್ ಹೇಳ್ದಂಗೆ ಇನ್ವಾಲ್ವ್ಮೆಂಟ್ ಸ್ವಲ್ಪ ಕಮ್ಮಿ ಇತ್ತು, ಇನ್ವಾಲ್ವ್ಮೆಂಟ್ ಜಾಸ್ತಿ ಇರಬೇಕು, ಟೆನ್ಷನ್ ಇರಬಾರ್ದು, ಎಂಜಾಯ್ ಮಾಡೋಕತ್ತೆಲ್ಲ. ಯಾವ ನಮ್ಮ ಎಂಜಾಯ್ಮೆಂಟ್ ಅದ ಅದು ಪನಿಷ್ಮೆಂಟ್ ಆಗಬಾರ್ದು ನಮ್ಗೆ. ಇಟ್ ಶುಡ್ ಬಿ ಎಂಜಾಯ್ಮೆಂಟ್ ಓನ್ಲಿ. ಫೋರ್ಸ್ ಸ್ವಲ್ಪ ಕೊಟ್ಟರೆ ಮತ್ತು ಇನ್ನೊಂದು ಏನು ಎಲ್ಲರದು ಕಂಟೆನ್ಸನ್ಸ್ ಕೇಳಬೇಕು. ಟ್ರ್ಯಾಕ್ ಕೇಳೋ ವೇಳೆಗೆ ನೀವು ಲಿಫ್ಟಿಂಗ್ ಮಾಡೋದು ಟೆನ್ಷನ್ ಇರಬಾರ್ದು ನಿಮಗೂ. ಈಗ ರಾಧಾ ಅವ್ರದ್ದು ಅಬ್ಸರ್ವ್ ಮಾಡಿದ್ರೆ ಟ್ರ್ಯಾಕ್ ಕೇಳೋ ಬೆಳೆಗೆ ಲಿಫ್ಟಿಂಗ್ ಕಡೆನೇ ಲಕ್ಷ ಹೋಗಿ ಇನ್ವಾಲ್ವ್ಮೆಂಟ್ ಕಮ್ಮಿ ಆಗಿ ಟೆನ್ಷನ್ ಇರ್ತದೆ, ಆ ಥರ ಇರಬಾರ್ದು. ಲ್ಯಾಂಡಿಂಗ್ ನೋಡ್ನು ಕಮಳಿ ಕಮಳಿ ಬಿಡೋ ಬೆಳೆಗೆ ಅದು ಸ್ವಲ್ಪ ಸ್ವರ ಅಲ್ಲೇ ಕಮ್ಮಿ ಜಾಸ್ತಿ ಆಗ್ತದೆ, ಅದಕ್ಕೆ ಅದು ಎಲ್ಲ ನೀಟ್ನೆಸ್ ಬೇಕು. ಥ್ಯಾಂಕ್ ಯು. ಓಕೆ ಥ್ಯಾಂಕ್ ಯು. ಥ್ಯಾಂಕ್ ಯು ರಕ್ಷಾ. ತೊ ಯೇ ತಿ ರಕ್ಷಾ ಝೀಲ್ ಟೀಮ್ ಸೆ ತೊ ಅಬ್ ಆ ರಹೇ ಪುರಾನಿ ಯಾದೋ ಕೋ ತಾಜಾ ಕರ್ನೆ ಕೆ ಲಿಯೆ ಯೂನಿಕ್ ಟೀಮ್ ಸೆ ಅಲೀಮ್. ಸೊ ಪ್ಲೀಸ್ ಸ್ವಾಗತ್ ಕೀಜಿಯೇಗಾ ಅಲೀಮ್ ಕಾ. तो अलीम फुल तैयार होके आए हो? ऐसे ड्रेसिंग में नहीं, गाने के लिए पूछ रहा हूँ. तैयार हो गया. ओके ऑल द बेस्ट. गुलाबी आंखें जो तेरी देखी शराबी ये दिल हो गया. संभालो मुझको ओ मेरे यारो, संभलना मुश्किल हो गया. दिल में मेरे ख्वाब तेरे, तस्वीरें जैसे हो दीवार पे. तुझ पे फिदा मैं क्यों हुआ, आता है गुस्सा मुझे प्यार पे. मैं लुट गया मान के दिल का कहा, मैं कहीं का ना रहा, क्या कहूँ मैं दिल रुबा. बुरा ये जादू तेरी आंखों का, ये मेरा कातिल हो गया. गुलाबी आंखें जो तेरी देखी शराबी ये दिल हो गया. थैंक यू सर. इट वॉज गुड अलीम. Let's go to the judges. Shripad sir. Yes, Alim ji, start aapka galat ho gaya. Jo track ka jo pitch rehta hai
उसके साथ कभी भी स्टार्टिंग ट्रबल क्यों होता है, डर रहता है इंसान को, तो बार बार अगर ज़्यादा प्रैक्टिस करते जाएंगे, ओपनली गाते जाएंगे, ये तो कितना अच्छा गाना है वो, तो आप उसको फोर्स में थोड़ा एंजॉय करके गाएंगे टेंशन के बिना, तो ज़्यादा अच्छा गा सकते हैं. ऑल द बेस्ट. ಸವಿ ನೆನಪುಗಳ ಹಾಡಿದು ಶ್ರೀಕಾಂತ್ ಸರ್. ಹಾಡು ತುಂಬ ಚೆನ್ನಾಗಿತ್ತು ನೀವು ಹಾಡಿದ್ದು, ಧ್ವನಿ ಚೆನ್ನಾಗಿದೆ, ಆದರೆ ಬಟ್ ಸ್ವಲ್ಪ ಎಂಜಾಯ್ಮೆಂಟ್ ಕಡಿಮೆ ಇತ್ತು, ನೀವು ಏನೋ ವಿಚಾರ ಮಾಡ್ತಾ ಇದ್ದೀರಿ ಒಳಗೆ ಸ್ವಲ್ಪ. ಹಾಂ ಸ್ವಲ್ಪ ಅದು ಕಡಿಮೆ ಆಗಬೇಕು. ಒಂದು ಸ್ವಲ್ಪ ಇನ್ನೊಂದು ಚೂರು ಹಾಡು ಸಮ ತುಂಬ ಸರಿ ಕೇಳ್ರಿ, ಅದ್ರದ್ದು ಒಂದು ಬೇರೆ ಇರುತ್ತೆ, ಚೆನ್ನಾಗಿತ್ತು ಹಾಡು. ಥ್ಯಾಂಕ್ ಯು ಸರ್. ಸುಧಾಕರ್ ಸರ್, ನಮ್ಮಿಬ್ಬರು ಜಡ್ಜಸ್ ಹೇಳಿದಾಗೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು ನಿಮ್ಮಲ್ಲಿ, ಹಾಡ್ತಿರ್ಬೇಕಾದ್ರೆ ರಿಫ್ಟಿಂಗಲ್ಲೂ ಕೂಡ ಪ್ರಾಬ್ಲಮ್ ಮಾಡ್ಕೊಂಡ್ರಿ, ಸೊ ಆಮೇಲೆ ತ ಕೂಡ ನೀವು ಹಾಡ್ತಿರುವಾಗ ಸ್ವಲ್ಪ ಕನ್ಫ್ಯೂಸನ್ ನಿಮ್ಮಲ್ಲಿ ಆಗ್ತಾ ಇತ್ತು. ಆಮೇಲೆ ಗುಲಾಬಿ ಆಕೆ ಅನ್ನೋದೇನಿದೆ ಆ ಲಿಫ್ಟಿಂಗ್ನಲ್ಲಿ ಸ್ವಲ್ಪ ಥ್ರೋಗಿನ ಜಾಸ್ತಿ ಬೇಕು. ಎಸ್ ಸರ್. ಸೊ ಅದನ್ನು ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಬೇಕಾಗಿದೆ. ಮತ್ತು ಓವರಾಲ್ ಓಕೆ. ಜಜಸ್ ಇನ್ನೇನೋ ಹೇಳಬೇಕು ಅಂತಿದ್ದಾರೆ ಸರ್. ಸಭಿ ಪಾರ್ಟಿಸಿಪೆಂಟ್ಸ್ ಕಾ ಏಕ್ ಕಹನಾ ಹೈ ಕಿ ಸಭಿ ಜಜಸ್ ಉಮರ್ ವಾಲೆ ಹೈ ಬೂಢೆ ಹೈ ಬೋಲ್ ಕೆ ಮಗರ್ जो भी आज वैलेंटाइन डे नज़दीक होते हुए भी जो भी गाने आ रहे हैं एक्सेप्ट हर्षिता, कोई यंग लग रहा ही नहीं हमको, हम लोग ही ठीक है फिर भी. थैंक यू. थैंक यू सर. थैंक यू सो मच. ऑल द बेस्ट सलीम. मुंदीन स्पर्धी शंकर. हेलो शंकर, निम्म हाडु करुणाड ताई. ವಾವ್, ಕರುನಾಡ ತಾಯಿಯ ಸ್ಮರಣೆಯ ಈ ಹಾಡು ನಿಮ್ಮ ಮುಂದೆ. ಥ್ಯಾಂಕ್ ಯು. ಧೀರರಾಳಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರ ಸಾಧು ಸಂತರ ನೆಲೆ ನಿನ್ನದು, ಮಹಾಶಿಲ್ಪಕಾರರ ಕಲೆ ನಿನ್ನದು, ಸಂಗೀತ ಸಾಹಿತ್ಯ ಸೆರೆ ನಿನ್ನದು, ರೊನ್ನಾಡ ತಾಯಿ ಸದಾ ಚಿನ್ಮಯಿ, ಕರುಣಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯಭೂಮಿ ನಮ್ಮ ದೇವಾಲಯ ಪ್ರೇಮಾಲಯ ಈ ದೇವಾಲಯ, ಕರುಣಾಡ ತಾಯಿ ಸದಾ ಚಿನ್ಮಯಿ, ಕರುಣಾಡ ತಾಯಿ ಸದಾ ಚಿನ್ಮಯಿ. ಥ್ಯಾಂಕ್ ಯು ಸರ್. शंकर के लिए. ओके, तो क्या कहते हैं अथलेश सर, पुरानी यादें ताजा हो गई आपकी? यस, मैंने लास्ट टाइम बताया था कि शायद डॉक्टर राजकुमार जी को लोग भूल गए. क्यों बोले तो लास्ट टाइम जब 60 कंस्टेंट थे
तो किसी एक ने भी उनका कोई भी गाना नहीं चुना था, मेरे को थोड़ा खराब लग गया था, मतलब एक हमारे कन्नड़ नट सार्वभौम उनका एक भी गाना नहीं था ऐसा लग रहा था। तो इस बार आप खुश हो? यस, खुश मतलब अच्छा गाना अच्छे तरीके से गाया। स्टार्ट में थोड़ा ध्यान देना चाहिए, अच्छा एंजॉयमेंट है, अच्छा इन्वॉल्वमेंट है, कीप इट अप। थैंक यू सर। श्रीकांत सर, थैंक यू। शंकर अवरे, ತಮ್ಮ ಹಾಡು ಚೆನ್ನಾಗಿ ಹಾಡ್ತಾರೆ. ಥ್ಯಾಂಕ್ ಯು. ಸ್ವಲ್ಪ ಶಬ್ದಗಳು ಕ್ಲಿಯರಿಟಿ ಬರಬೇಕು, ಕ್ಲಿಯರಿಟಿ ಎಕ್ಸ್ಪ್ರೆಷನ್ ಜಾಸ್ತಿ ಆಗತ್ತೇನೋ ಅಂತ ಅನಿಸ್ತು. ಆ ಎಕ್ಸ್ಪ್ರೆಷನ್ ಬದಲಿಲೆ ಸ್ವಲ್ಪ ಹಾಡು ಕಡೆ ಗಮನ ಕೊಟ್ಟರೆ ಇನ್ನೂ ಚೆನ್ನಾಗಿ ಹಾಡ್ಬೋದು ನೀವು. ಸ್ವಲ್ಪ ಅದೇ ಎಸ್ ಪಿ ಅವರ ಹಾಡು ಭಾಳ ಕೇಳ್ತೀರಿ ಕಾಣಿಸ್ತದೆ. ಹೌದಲ್ಲ, ಅವ್ರದ್ದು ಸ್ವಲ್ಪ ಹಾವಭಾವ ಜಾಸ್ತಿ ಬರುತ್ತೆ, ಅದಕ್ಕೆ ಸ್ವಲ್ಪ ಅವು ಶಬ್ದಗಳು ಕ್ಲಿಯಾರಿಟಿ ಬರಬೇಕು. ಮೈಕ್ ಡಿಸ್ಟೆನ್ಸ್ ಹತ್ರ ಯಾವುದು ಏರ್ ಇರ್ತದೆ ಕೆಳಗಿರ್ತದೆ ಅದ್ರ ಕಡೆ ಗಮನ ಬರಬೇಕು ಸ್ವಲ್ಪ. ಸುಧಾಕರ್ ಸರ್, ಎಲ್ಲದಕ್ಕಿಂತ ಮುಂಚೆ ನಿಮ್ಮ ಡ್ರೆಸ್ ಕೋಡಿನ ರಹಸ್ಯ ಏನು ಶಂಕರ್? ಇವತ್ತು ಚಲೋ ದೋಸ್ತರ. ನಿಮ್ಮ ಡ್ರೆಸ್ ಕೋಡಿನ ರಹಸ್ಯ? ಪ್ಯಾಂಟ್ ಒಂದು ಕಲರ್, ಶರ್ಟ್ ಒಂದು ಕಲರ್, ಜಾಕೆಟ್ ಒಂದು ಕಲರ್, ಸ್ವಲ್ಪ ಕೇಳ್ಬೋದಾ? ಏನಾದ್ರು ಆನ್ಸರ್ ಮಾಡಿ ಅಲ್ವಾ ಹೇಳಿ ಸರ್. ಏನಂತ ಡ್ರೆಸ್ ಚಲೋ ಆಗಿದೆ ಸರ್, ಚೆನ್ನಾಗಿ ಕಾಣ್ತದೆ ಅಂತ ಅಲ್ವಾ? ಎಲ್ಲ ಸ್ವಲ್ಪ ಬೇರೆ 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 ಕಲರ್ನಲ್ಲಿ ಚೆನ್ನಾಗಿ ಕಾಣಿಸ್ತದೆ ಅದು ಕೇಳ್ತಾ ಇದ್ದೀನಿ. ಏನೋ ಏನಾದ್ರೆ ಅದ್ರೊಳಗಿನ ರಹಸ್ಯ ಏನಂತ ಕೇಳ್ಬೋದಾ ನಾನು? ಇಲ್ಲ ಸರ್, ಸ್ವಲ್ಪ ಡಿಫ್ರೆಂಟ್ ಆಗಿ ಬರಬೇಕು ಅಂತ ಹೇಳಿದ್ರು, ಅದಕ್ಕೆ ಸ್ವಲ್ಪ ಡ್ರೆಸ್ಸಿಂಗ್ ಮಾಡ್ಕೊಂಬನ್ನಿ ಅಂತ ಹೇಳಿದ್ರು, ಅದಕ್ಕೆ ಮಾಡ್ಕೊಂಬಂದಿದ್ದೆ. ಗುಡ್. ಆಮೇಲೆ ನೀವೇನು ಕರ್ನಾಟ ತಾಯಿ ಹಾಡ್ತಾ ಇದ್ದೀರಿ, ಸೊ ನಿಮಗೆ ಸರ್ ನಮ್ಮ ಶ್ರೀಕಾಂತ್ ಸರ್ ಹೇಳಿದಾಗೆ ಮೈಕ್ ಸೆನ್ಸ್ ವೆರಿ ಇಂಪಾರ್ಟೆಂಟ್. ನೀವು ಪ್ರತಿಯೊಂದಕ್ಕೂ ಇಷ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀರಾ? ಕೆಲವೊಂದು ಲೋವರ್ ನೋಟ್ ಇದ್ದಾಗ ಮೈಕ್ ಕ್ಲೋಸ್ ಇರಬೇಕು, ಹೈಯರ್ ನೋಟಿಗೆ ಲಾಂಗ್ ಇರಬೇಕು. ಸೊ ಇದೆಲ್ಲ ನಮ್ಮ ಹೊರಗಡೆ ಕೂತ ಎಲ್ಲ ಕಂಟೆಸ್ಟೆಂಟ್ಗೂ ಇದೊಂದು ಅಡ್ವಾಂಟೇಜ್. ಸೊ ಅವ್ರು ಇದನ್ನು ನೋಡ್ಕೊಂಡು ಅವ್ರು ಹಾಡುವಾಗ ಇದನ್ನು ಯೂಸ್ ಮಾಡ್ಬೋದು. ಲೋವರ್ ನೋಟಿಗೆ ಕ್ಲೋಸ್ ಇರಬೇಕು ಅಂದರೆ ನಿಮ್ಮ ವಾಯ್ಸ್ ಕ್ಲಿಯರಿಟಿ ಕೇಳ್ತದೆ. ನೀವು ಇಷ್ಟೇ ಇಟ್ಕೊಂಡು ಹಾಡಿದ್ರೆ ಕೆಲವೊಂದು ವಾಯ್ಸ್ ನಿಮ್ಮದು ಏರ್ ಮಿಕ್ಸ್ ಆಗ್ತದೆ, ಕೇಳುವುದಿಲ್ಲ. ಸೊ ಅದನ್ನು ಸ್ವಲ್ಪ ಫಾಲೋಪ್ ಮಾಡಿ. ಓವರಾಲ್ ಚೆನ್ನಾಗಾಗಿದೆ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಸಭಿ ಚಸ್ಮಾ ಲೇಕೆ ಶೂಸ್ ತಕ್ ಛೇ ಕಲರ್ ದಿಖ್ ರೇ ಉಸ್ಮೇ, सातवां कलर थोड़ा कम है, सातवें सुर दिखने चाहिए, कॉलर गुलाबी, सातवां कलर शायद इनका सॉन्ग था सर. यस, थैंक यू. ओके शंकर, थैंक यू. तो ये थे शंकर झील टीम से, ये थे शंकर झील टीम से यानी मनीषा की टीम से. अब फिर एक बार शाहिस्ता, प्लीज जोरदार तालियों के साथ स्वागत कीजिए शाहिस्ता का. हेलो शाहिस्ता, इधर आओ. कौन सा सॉन्ग गा रही हो? मैं हम्पी शर्मा के फिल्म से एक सॉन्ग गाऊंगी. ओके, ऑल द बेस्ट. प्लीज जोरदार तालियां शाहिस्ता के लिए. जावा कि न तेरे बिना लगदा जी, मैं तैनू समझावा कि न तेरे बिना लगदा जी, तू की जाने प्यार मेरा, मैं करूँ इंतजार तेरा, तू दिल तो थैंक यू शाइस्ता. तो चलिए आपके कमेंट्स जानते हैं जजेस से. अतले सर. यस शाहिना जी, थोड़ा वर्डिंग्स बहुत क्लियर आना चाहिए. जैसे आपको पता है सिंगिंग में दो है विधा, एक तो क्लासिकल दूसरा लाइट. तो लाइट क्लासिकल में शब्द और फीलिंग्स बहुत काम करते हैं. तो आप जो पहला जो वर्ड ले रही थी वो क्या है? नहीं जीना तेरे बाजू. तो नहीं जीना, तो आपको ये एक्सप्रेस करना है. और वो नहीं जीना मतलब नहीं जोर से आना है आपको, नहीं मैं जीना ऐसे लग रहा था, ऐसे नहीं लगना चाहिए.
नहीं जी ना, बराबर से आना चाहिए और गाना जहाँ पीस स्टार्ट हो रहा है वो ठीक से सुनना चाहिए तो सुर बराबर हो जाता है। ओके थैंक यू। श्रीकांत सर आप बोलना चाहेंगे कुछ? साइज तो निम्न ध्वनि चेनागिदे सॉफ्ट इदे बट अदु यूनो प्रॉब्लम ताळो अथवा इन्नोंचूरु केळि अभ्यास माडबेकु। नो सर नेगडि इदे रे सर। नेगडि प्रॉब्लम आगुत्ते। हाँ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ ಅದಕ್ಕೆ ಇನ್ನೊಂಚೂರು ಅಭ್ಯಾಸ ಮಾಡ್ಬೇಕು ನೀವು ಅಭ್ಯಾಸ ಮಾಡಿದಾಗ ಚೆನ್ನಾಗಿರುತ್ತೆ ಧ್ವನಿ ಚೆನ್ನಾಗಿದೆ। ಸುಧಾಕರ್ ಸರ್ ಆಪ್ ಕುಚ್ ಬೋಲಾ ಶಾಯಿಸ್ತಾ ಇಲ್ಲಾದರೂ ಮ್ಯೂಸಿಕ್ ಕಲಿತಾ ಇದ್ದೀರಾ ನೀವು? ನೋ ಸರ್। ಸೊ ನೀವು ಹೋಗೋದು ಬೆಟರ್ ಅಲ್ವಾ? ಆಪ್ಕಾ ಜಾನಾ ಅಚ್ಚಾ ಹೈ ನಾ? ಹಾಂ ಸರ್। ಆಪ್ಕಾ ಆವಾಜ್ ಅಚ್ಚಾ ಹೈ ತೋ ಆಪ್ಕಾ ಔರ್ ಭೀ ಥೋಡಾ ಬೇಸಿಕ್ ಸಿಖೇಂಗೇ ತೋ ಬಹುತ್ ಅಚ್ಚಾ ಹೋಗಾ। ಓಕೆ ಸರ್। ತೋ ಆಪ್ಕೊ ವಾಯ್ಸ್ ಕ್ಲಿಯರಿಟಿ ಜೋ ಆಪ್ ಸರ್ ನೇ ಬೋಲಾ ಜೈಸೆ ಆಪ್ಕಾ ವಾಯ್ಸ್ ಕ್ಲಿಯರಿಟಿ ನಹೀಂ ಹೈ ಜೋ ವರ್ಡ್ಸ್ ಕ್ಲಿಯರಿಟಿ ನಹೀಂ ಹೈ आप जो बोल रहे हैं हमको सुनाई नहीं दे रहे तो ठीक है आप थोड़ा और भी ट्राई करें तो अच्छा सिंगर बन सकेंगे। ओके सर थैंक यू। ओके थैंक यू शाइस्ता सर। तो अब आ रहे हैं यूनिक टीम यानी मेरी टीम से मुजम्मिल। सो प्लीज जोर लगाइए मुजम्मिल का। मुजम्मिल कौन सा सॉन्ग गाने वाले हो? हमारी अधूरी कहानी। हमारी अधूरी कहानी सो दैट इज माय फेवरेट। तो ऑल द बेस्ट। थैंक्स। क्या कहानी है आपकी अधूरी? आपकी कहानी अधूरी रह गई है। वैलेंटाइन डे नहीं रहेगी मतलब कामिल है तो अधूरी कहानी क्यों गाना चाहते हो आप? नहीं सर वो कह रहे हैं कि उनकी अधूरी कहानी नहीं है तो हाँ तो कामिल है तो कुछ नहीं। ओके तो मैं कुछ नहीं पूछूंगा इनके वैलेंटाइन डे के बारे में तो आप अपने फीलिंग्स अपने गाने में दिखा दीजिए। ओके ऑल द बेस्ट। Judges, listen to their comments. Sudhakar sir, आपका आवाज बहुत अच्छा है और आपका जो लोअर नोट है आपको थ्रो नहीं हो पा रहा था आपसे उसको मैं आपको एक एक्सरसाइज बताना चाहता हूँ अगर आप कर सकते हैं तो। ठीक है जो सुबह आप उठते हो पर डे मिनिमम 20 टाइम्स आपको करना है। फुल ब्रीथ एक बार लेना है उपास छोड़ना है उपास स्ट्रेट बैठना है इस तरीके के के बाद ओ ये स्टमक से आना चाहिए आपका वॉइस। ओ ऐसा नहीं इधर से नहीं है इधर से आना चाहिए तो आपका ये जो लोअर नोट आपको अच्छा आ जाएगा तभी। ठीक है थैंक यू। यू अंडरस्टूड? थैंक्स। ओके वी विल मूव ऑन टू द नेक्स्ट जज श्रीकांत सर। ನಿಂದೇನಿದೆಯಲ್ಲ ವಯಸ್ಸು
ಸ್ವಲ್ಪ ಇನ್ನೊಂದು ಸ್ವಲ್ಪ ಅಭ್ಯಾಸ ಮಾಡಬೇಕು, ಸ್ವರ ಅಭ್ಯಾಸ ಇರ್ತದೆ ಅದಕ್ಕೆ. ಆಮೇಲೆ ನೀ ಏನು ಹಾಡ್ತಿಲ್ಲ ಅದನ್ನೇ ಚೆನ್ನಾಗಿ ಒಂದು ಸುಮಾರು ಸರಿ ಕೇಳಬೇಕು, ಅದನ್ನು ಆ ರೇಂಜಿಗೆ ಅದಿಲ್ಲೋ ಅದನ್ನು ನೀ ಶಬ್ದಗಳು ಹೇಗಂತಿ ಆಮೇಲೆ ಅದರದ ಬಗ್ಗೆ ಚಿತ್ತ ಇರಬೇಕು ಸ್ವಲ್ಪ. ಹಾಡ್ತೀಯ, ಚೆನ್ನಾಗಿದೆ ವಾಯ್ಸ್. ಥ್ಯಾಂಕ್ಸ್. ಥ್ಯಾಂಕ್ ಯು ಸರ್. ಶ್ರೀಪಾದ್ ಸರ್. ಉಮರ್ ಕ್ಯಾ ಬೇಟಾ ಆಪ್ಕಾ? ಚೌದಾ ಸರ್. ಚೌದಾ ಸಾಲ್ ಏ ಉಮರ್ ಮೇ ಕ್ಯಾ ರತ ಹೈ ಆವಾಜ್ ನೀಚ್ ಮತ್ಲಬ್ ಫಟ್ನೆ ಕಾ ಯೇ ರತ ಹೈ ಜೆಂಟ್ಸ್ ಕೆ ಲಿಯೆ ತೊ ಯೇ ಟೈಮ್ ಮೇ ಥೋಡಾ ಆವಾಜ್ ಬರಾಬರ್ ಸೆ ಸಂಭಾಲ್ನಾ ಹೈ ತೊ ಆಪ್ ಥೋಡಾ ಕ್ಲಾಸಿಕಲ್ ಯಾ ಜೋ ಭಿ ಹೈ ಮತ್ಲಬ್ ಸೂರ್ ಕೆ ಲಿಯೆ ಜೋ ಭಿ ಎಕ್ಸರ್ಸೈಸಸ್ ರತೆ ವೊ ಥೋಡಾ ಕರ್ನಾ ಚಾಹಿಯೆ. ದೂಸರಿ ಬಾತ್ ನೀಚೆ ಕೆ ನೋಟ್ ಹೋನೆ ಕೆ ಕಾರಣ ಶಾಯದ್ ಆಪ್ ಗಾ ನಹೀ ರಹೆ ಥೆ ಬಾತ್ ಕರ್ ರಹೆ ಥೆ ಐಸೆ ಲಗ್ ರಹಾ ಥಾ ಮೇರೆಕೋ. ಯಮನ್ ಜೈಸಾ ಕಿತ್ನಾ ಫ್ಲೂಟ್ ಇತ್ನಾ ಬೆಹತರಿನ್ ಹೈ, ಯಮನ್ ಮತ್ಲಬ್ ಬೇಸಿಕ್ ರಾಗ ಹೈ ವೊ, ಇತ್ನಾ ಅಚ್ಛಾ ಟ್ಯೂನ್ ಹೈ ವೊ, ಆಪ್ ಎಂಜಾಯ್ ನಹೀ ಕರ್ ರಹೆ ಥೆ ಕ್ಯೂ ಬೋಲೆ ತೊ ಸೂರ್ ನೀಚೆ ನಹೀ ಜಾತಾ ಹೈ. ಅಟ್ ಲೀಸ್ಟ್ ಕಾಂಪಿಟಿಷನ್ ಮೇ ಹಮ್ ಲೋಗ್ ಹಮಾರಿ ಜೋ ಭಿ ಮರ್ಯಾದಾ ಹೈ ವೊ ದೇಖ್ ಕೆ ಜೋ ಗಾನಾ ಚಾಯ್ಸ್ ಕರ್ನಾ ಚಾಹಿಯೆ ವೊ ಕರ್ನಾ ಚಾಹಿಯೆ ಕ್ಯೂ ಬೋಲೆ ತೊ ಯೇ ಕಾಂಪಿಟಿಷನ್ ಹೈ. ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಮುಜಾಮಿಲ್. ಮುಂದಿನ ಸ್ಪರ್ಧಿ ಮಾಳವಿಕಾ, ವೇದಿಕೆಯ ಮೇಲೆ ಬನ್ನಿ ಮಾಳವಿಕಾ. ನಿಮ್ಮ ನಂಬರ್ 38. ಯಾವ ಸಾಂಗ್ ಹಾಡ್ತಿದ್ದೀರಾ ನೀವು? ಭುವನಂ ಗಗನಂ. ಭುವನಂ ಗಗನಂ. ನಿಮ್ಮ ಹಾಡಿಗೆ ಆಲ್ ದಿ ಬೆಸ್ಟ್, ಚೆನ್ನಾಗಿ ಹಾಡಿ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಉಸಿರನ್ನು ಕಾಯಲು ಹಸಿರನ್ನು ನೀಡಿದ, ಇರುಳನ್ನು ನೀಗಲು ಹಗಲನ್ನು ನೀಡಿದ, ಶರಣು ಎನಲು ಇವನು ಬಲಿದು ಬರುವ, ಎದುರು ನಿಗಲು ಇವನು ಮುನಿದೆ ಬಿಡುವ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ತಾಯಿಗೆ ಮಗನೆ ಜೀವ, ಆ ಮಗನಿಗೆ ತಾಯಿ ನಲಿವ. ಇಲ್ಲಿ ತ್ಯಾಗ ಪ್ರೀತಿಯ ಕರುಳಿನ ಬಂದ ನೋಡು, ಜಗದ ಭಾರಿ ಸಾಗರವ ಜಿಗಿದು, ಈಜಿ ಮೀರಿಸುವ ಪ್ರಬಲ ಧೈರ್ಯ ನೀಡಿರುವ ಶಿವನೇ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಸೊ ಮಾಳವಿಕಾ ಕೆ ಲಿಯೆ ಏಕ್ ಬಾರ್ ಜೋರ್ದಾರ್ ತಾಲಿಯಾ, ಬಹುತ್ ಅಚ್ಛಾ ಗಾಯಾ. ತೊ ಚಲಿಯೆ ಜಾನ್ತೆ ಹೈ ಕಮೆಂಟ್ಸ್ ಜಜ್ ಸೆ, ತುಮ್ ರೆಡಿ ಹೋ? ಓಕೆ. ತೊ ಶ್ರೀಕಾಂತ್ ಸರ್.
ಮಾಡಬೇಕ ಸಂಗೀತ ಕಲಿತಿದ್ದೆ ನೀನು ಈ ಶಾಸ್ತ್ರೀಯ ಸಂಗೀತ ಕಲಿಕತ್ತೀನಿ ಕರೆ ಟ್ರ್ಯಾಕ್ ಮ್ಯೂಸಿಕ್ 15 ದಿನದಲ್ಲಿ ನಾಟಕ ಕಲಿಯಲಿಕ್ಕೆ ಹಾಂ ಶಾಸ್ತ್ರೀಯ ಸಂಗೀತಕ್ಕೂ ಮತ್ತು ಫಿಲ್ಮ್ ಸಾಂಗ್ಗೂ ಧ್ವನಿ ವ್ಯತ್ಯಾಸ ಇರುತ್ತೆ ನೀವು ಶಾಸ್ತ್ರೀಯ ಸಂಗೀತ ಅದ್ರ ಬೇಸ್ ಸ್ವರ ಅಭ್ಯಾಸ ಬೇಕು ಇನ್ನೊಂದು ಚೂರು ಅದು ಏನಾಗ ಬಾಯಿ ಮೂಮೆಂಟ್ ಬಾಯಿಯಿಂದ ಅಷ್ಟೇ ಬರುತ್ತೆ ನಮಗೆ ನಮಗೆ ಒಳಗಿಂದ ಬರಬೇಕು ನಾಭಿಯಿಂದ ಬರಬೇಕಲ್ಲ ಸ್ವರ ಅದು ಸ್ವರಗಳೇ ಗಮನ ಬೇಕು ಆಮೇಲೆ ಅದು ಸ್ವಲ್ಪ ಹೈ ನೋಟ್ಸು ಲೋ ನೋಟ್ಸು ಸ್ವಲ್ಪ ಅಭ್ಯಾಸ ಮಾಡಬೇಕು ಧ್ವನಿ ಮತ್ತು ತಾಳ ಚೆನ್ನಾಗಿದೆ ಆ ಎಕ್ಸ್ಪ್ರೆಷನ್ ನೀವು ಅನುಭವಿಸ್ಬೇಕು ಎಕ್ಸ್ಪ್ರೆಷನ್ ಇರ್ತಲ್ಲ ಅದನ್ನು ಅನುಭವಿಸಿ ಆ ಲೈನ್ದು ಅರ್ಥ ಏನಿದೆ ಅದನ್ನು ಅನುಭವಿಸಿ ಹಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ತಾಳ ಸೂಪರ್ ಆಗಿದೆ ಎಕ್ಸ್ಪ್ರೆಷನ್ ಬೇಕಷ್ಟು ಥ್ಯಾಂಕ್ ಯು ಥ್ಯಾಂಕ್ ಯು ಶ್ರೀಕಾಂತ್ ಸರ್ ಸೊ ಸುಧಾಕರ್ ಸರ್ ಆ ಕ್ವಶನ್ ಜಾಯ್ ಮಾಳವಿಕ ತುಂಬ ಚೆನ್ನಾಗಿ ಹಾಡಿದೆಯಮ್ಮ ತಾಳ ಎಲ್ಲೂ ಮಿಸ್ ಹೊಡೆದಿಲ್ಲ ಹಾಗೆಯೇ ಸ್ವಲ್ಪ ನೀನು ಹಾಡುವಾಗ ಇನ್ನೂ ಮೆಲೋಡಿ ಪೋರ್ಷನ್ ಜಾಸ್ತಿ ಬೇಕು ಈಗಾಗಲೇ ಸರ್ ಹೇಳಿದೆ ನಿನಗೆ ನೀನು ಶಾಸ್ತ್ರೀಯ ಸಂಗೀತ ಕಲಿತಾ ಇದೆಯಾ ಸೊ ಶಾಸ್ತ್ರೀಯ ಸಂಗೀತದಲ್ಲಿ ಜಾಸ್ತಿ ಕೂಗೋದಿರ್ತದೆ ಇದರಲ್ಲೇ ಮೆಲೋಡಿಯಾಗಿ ಹಾಡೋದಿರ್ತದೆ ಫಿಲ್ಮಿ ಸಾಂಗ್ನಲ್ಲಿ ಮೆಲೋಡಿ ಇಂಪಾರ್ಟೆಂಟ್ ಇರ್ತದೆ ಸೊ ಮೆಲೋಡಿ ಪೋರ್ಷನನ್ನು ನೀನು ಸ್ವಲ್ಪ ಜಾಸ್ತಿ ಪ್ರಾಕ್ಟೀಸ್ ಮಾಡು ಅದನ್ನು ಇಲ್ಲಿ ಟ್ರ್ಯಾಕ್ ಮ್ಯೂಸಿಕ್ ನೀನು ಶಾಸ್ತ್ರೀಯ ಸಂಗೀತದಲ್ಲಿ ಏನು ಥ್ರೋ ಕೊಡ್ತಿ ಅದನ್ನು ಇಲ್ಲಿ ಥ್ರೋ ಕೊಟ್ಟರೆ ಅದಕ್ಕೆ ಮ್ಯಾಚ್ ಆಗೋದಿಲ್ಲ ಟ್ರ್ಯಾಕ್ ಜೊತೆಗೆ ಸೊ ಮೆಲೋಡಿ ಇಂಪಾರ್ಟೆಂಟ್ ಇರ್ತದೆ ಆ ಪೋರ್ಷನ್ ಸ್ವಲ್ಪ ಏನೋ ಗಮನ ಕೊಡು ಥ್ಯಾಂಕ್ ಯು ಥ್ಯಾಂಕ್ ಯು ಸುಧಾಕರ್ ಸರ್ ಅತ್ಲೇ ಸರ್ ಎಸ್ ಅಮ್ಮ ನಿನ್ನ ವಯಸ್ಸು ಎಷ್ಟು 14 14 ನಿನಗೂ ಸೇಮ್ ಪ್ರಾಬ್ಲಮ್ ಇರ್ತವೆ ಸ್ವಲ್ಪ ಪಿಚ್ ವೇರಿಯೇಷನ್ಸ್ ಇರ್ತಾವೆ ಅದಕ್ಕೆ ನಿಂದು ಧ್ವನಿ ಪ್ರಕಾರ ನೀ ಟ್ರ್ಯಾಕ್ ಸೆಲೆಕ್ಟ್ ಮಾಡಿದೆ ಅದು ಒಂದು ಕಾಂಗ್ರಾಟ್ಸ್ ನಿನಗೂ ಅಂದರೆ ನಮಗೇನು ಸೂಟ್ ಆಗ್ತದೆ ನಮ್ಗೆ ಗೊತ್ತಿರಬೇಕು ಅದು ನಿನ್ನ ಪಾರ್ಟ್ ಕರೆಕ್ಟ್ ಇತ್ತು ಸ್ವಲ್ಪ ಎಕ್ಸ್ಪ್ರೆಷನ್ಸ್ ಕಮ್ಮಿ ಇತ್ತು ಭುವನಂ ಬೇಕು ನಿನ್ನ ಭುವನಂ ಅಂದರೆ ಎಕ್ಸ್ಪ್ರೆಷನ್ಸ್ ಕಮ್ಮಿ ಆಗ್ತವೆ ಜೋರ್ಲೇ ಬರಬೇಕು ಅದು ಈ ವಯಸ್ಸೊಳಗೆ ಸ್ವಲ್ಪ ತ್ರಾಸ ಆಗ್ತದೆ ಬಟ್ ಕೀಪ್ ಇಟ್ ಅಪ್ ಶಾಸ್ತ್ರೀಯ ಸಂಗೀತ ಇರಲಿ ಸುಗಮ ಇರಲಿ ನಾವು ಏನು ಹಾಡ್ತೀವಿ ಆ ಥರ ಹಾಡ್ಲಿಕ್ಕೆ ಅದು ಪ್ರಯತ್ನ ಮಾಡಬೇಕು ಓಕೆ ಥ್ಯಾಂಕ್ ಯು ಮಾಳವಿಕಾ ಆಲ್ ದಿ ಬೆಸ್ಟ್ ಫಾರ್ ಅವ್ರು